ಕುಬೇರನಂತಿರುವ ನಮ್ಮ ಕೂಡ ಹೆಂಡಸರಿಗೆ ಬಯಸಿದ ನಿನಗೆ ಮಕ್ಕಳಿಗೆ ಕಾರಣವಾದ ಗಂಡಸು. ನಿನ್ನ ಮನಸ್ಸಿನ ಕೈಯಾದಿ ಒಂದೇ ಬಿಟ್ಟರು ಒಂಟಿಯಾಗಿ ಈ ಕಾನನನ ಕಾಲುದಾರಿಯಲ್ಲಿ ನೀನು ಆ ರುದ್ರೇಶನ ತಂಗಿ ಓ ರುದ್ರೇಶನ ತಂಗಿ ಗುಣವಂತೆ ಅಂತ ಮಾತ್ರ ಕೇಳಿದ್ದೆ. ನಿನ್ನನ್ನು ನೋಡಿದ ಮೇಲೆ ಗೊತ್ತಾಯಿತು ಚಂದ್ರನಾಥದ ಸುಂದರಿ, ಕಲಿಯುಗದ ಅಮರ ಸುಂದರಿ, ಅಪೂರ್ವದ ನಾರಿ. ನಮ್ಮಂತ ರಸಿಕರ ಎದೆಯಲ್ಲಿ ಕಾಮದ ಕಿಚ್ಚನ್ನಚ್ಚುವ ಯೌವನದ ಸಿರಿ ನನ್ನನ್ನೇ ನಾನು ಮರೆಯುವಂತೆ ಮಾಡುತ್ತಿದೆ ನಿನ್ನ ಈ ಕಣ್ಣೋಟದ ಪರಿ. ಮಾತು ಎತ್ತಲು ಹರಿತಾ ಇದಲ್ಲ ಸಾವುಕಾರ್ರೆ. ಮಾತೊಂದೇ ಅಲ್ಲ ದೀಪ, ಮನಸ್ಸು ಹರಿದಾಡುತ್ತಿರದೆ ಬೊತ್ತು ಗುರಿ ಇಲ್ಲದೆ. ನೀ ಕಂಡ ಮೇಲೆ ನನ್ನ ಮನ ಬಯಸುತ್ತಿದೆ ನೀ ನನ್ನೊಳಾಗಬೇಕೆಂದು. ನೀವು ಕಂಡ ಕೂಡಲೇ ನಿಮ್ಮೊಳಾಗೋದಕ್ಕೆ ನಾನೇನು ಸಂತಿಗೆ ಮಾರಾಟಕ್ಕಿಟ್ಟ ಸರಕಲ್ಲ. ಮಾರಾಟದ ಸರಕು ನೀನಲ್ಲದಿದ್ದರೂ ಅರಳಿದ ಹೂವಾಗಿ ಈ ರಸಿಕ ಮನ್ಮಥನ ರಥ ಏರಿ ಕಂಗೊಳಿಸಿದಿದ್ದರೆ ಬಾಡಿ ಹೋಗುವೆ. ಬಾಡಿ ಹೋಗುವನೆಂದು ತಪ್ಪು ಅಡಿಯಿಡಲಾರೆ ನಾನೆಂದು, ಕಾಯಕ ಮಾಡಿ ಬದುಕುವೆ ಕಾಗವೇ ಕೈಲಾಸವೆಂದು ಹಂಚಿ ಕುಂಡಾಗರಿಸರು. ನಾನು ಮಾನಕರ್ಜಿ ಬದುಕುವೆ ನಾವೆಂದು. ಮಾನ ಮರ್ಯಾದೆ ಎಂದು ಬಯಕೆಗಳನ್ನೆಲ್ಲ ಬಚ್ಚಿಟ್ಟುಕೊಂಡು ಎಲ್ಲಿ ಹೋಗುವುದರ ಬದಲು ಒಂದು ಸಲ ಒಂದು ಬಿಗಿದಪ್ಪಿದರೆ ಇಂದ್ರಲೋಕದ ನಂದನವನವಾಗುವುದು ನಿನ್ನ ಮುಂದಾಳು. ನಿಮ್ಮಂತವರ ಹುಸಿ ಮಾತಿಗೆ ಮರಳಾಗಿ ನನ್ನ ಬಾಳನ ಬದುಕಲಾರೆ, ನನ್ನ ಪವಿತ್ರತೆ ಮಸಿಯಾಗಿ ಉಳಿಯಲಾರೆ, ನನ್ನ ಬಾಳಪುಟದ ಚಾರಿತ್ರ್ಯದಲ್ಲಿ ಕಪ್ಪು ಚುಕ್ಕಿಯಾಗಿ. ಚರಿತ್ರೆ ಪುಟದಲ್ಲಿ ಸ್ಪಷ್ಟವಾಗಿ ಬರೆದಿದೆ ನೋಡು, ಸುಂದರಾಂಗಿನೆಯರ ಹಿಂದೆ ತುಂಬಿರುತ್ತಿದ್ದು ರಾಜನ ಅಂತಃಪುರದಲ್ಲಿ ಸುಖವನ್ನು ಉಳಿಸಲು. ಹಾಗೆಯೇ ನೀನು ಈ ಸಿರಿ ಅರಸರಿಗೆ ಸುಖ ನೀಡುವ ಪಲ್ಲಂಗಿ ಅರಸಿ ಆಗಲೇಬೇಕು. ನೋಡಿ ಶ್ರೀಮಂತ್ರೆ, ನಮ್ಮಂಥ ಬಡವರು ನಿಮ್ಮ ಪಟ್ಟದರ್ಶಿ ಆಗಲು ಅದೆಂದಿಗೂ ಸಾಧ್ಯ ಇಲ್ಲ. ನಿಮ್ಮ ಶೋನ ಪಲಂಗಡಿ ಪವಡಿಸಿ ಸುಖ ನೀಡಿ ಸಖಿಯಾಗಬೇಕು. ಬದುಕಿ ಬಾಳಲು ನಿನಗೆ ಬೇರೆ ದಾರಿಯೇ ಇಲ್ಲವಲ್ಲ. ಬದುಕಿ ಬಾಳುವುದಕ್ಕೆ ನಿನ್ನೊಳಗದಕ್ಕೆ ನಾನೇನು ಗಟ್ಟಿಗಟ್ಟವರಲ್ಲ. ತನ್ನ ಕಣ್ಣು ರೆಪ್ಪೆಯಂತೆ ಕಾಪಾಡುವ ನನ್ನಂದ್ರೆ ಬೆನ್ನಿರಿದ್ದಾರೆ. ಅಣ್ಣಂದಿರ ವಯಸ್ಸು ಮೀರುತ್ತಿದ್ದರೂ ಇದ್ದ ಒಬ್ಬ ತಂಗಿಯನ್ನು ಹಸಿಮಣಿ ಏರಿಸಲಾರದ ಅಣ್ಣಂದಿರು. ಮಾನಗೆಟ್ಟಳು ಎಂದು ಪ್ರೀತಿಸಿದವನಿಂದಲೇ ತಿರಸ್ಕರಿಸಿದ ಹೆಣ್ಣು ನೀನು. ಅದಕ್ಕೆ ಯೌವನ ಮಾಸುವ ಮುನ್ನ ಈ ರಾಜ ರವಿವರ್ಮನ ಅಂತಃಪುರವನ್ನು ಸೇರಿ ಸ್ವಚ್ಛಂದವಾಗಿ ಹಾರಾಡಿ ಸುಖದ ಮತ್ತಲ್ಲಿ ಪ್ರಾಣ ಬಿಟ್ಟನು ಹೊರತು ಮಾನ ಕಳೆದುಕೊಳ್ಳಲಾರೆ. ಹಾಗಾದರೆ ನಿನ್ನಣ್ಣ ರುದ್ರೇಶನ ಪ್ರಾಣವನ್ನು ತೆಗೆಯಲೇಬೇಕಾ? ನನ್ನ ಹಣದ ಬಲದಿಂದ ಸುಳ್ಳು ಸಾಕ್ಷಿಯನ್ನು ಹಾಕಿಸಿ ಜೈಲಿಗೆ ಕಳಿಸಬೇಕಾ? ಇಲ್ಲ
ನಿಮ್ಮ ಅಣ್ಣನನ್ನು ಶಾಶ್ವತವಾಗಿ ಬೇರೆ ಲೋಕಕ್ಕೆ ಕಳಿಸಬೇಕಾದಿತ್ತು. ಅಂದ್ರೆ ಏನ್ ಹೇಳ್ತಿದ್ದೆ ನೀನು? ನಿಮ್ಮ ಅಣ್ಣಂದರ ಬದುಕಿ ಉಳಿಯಬೇಕಾದರೆ ನೀನು ನನ್ನವಳಾಗಲೇಬೇಕು. ಇಲ್ಲವಾದರೆ ನೀವೆಲ್ಲರೂ ಈ ಭೂಮಿಯ ಋಣವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಈಗ ನಿಮ್ಮ ಅಣ್ಣಂದಿರ ಉಳಿವು ನಿನ್ನ ಕೈಯಲ್ಲಿದೆ, ಚೆನ್ನಾಗಿ ಯೋಚಿಸಿ. ಹೌದು ಹೌದು, ಇಂಥ ಬದುಕರ ದೌರ್ಜನ್ಯದಿಂದ ನಾನು ಪಾರಾಗಬೇಕು ಅಂದ್ರೆ ನಾನು ನಿನಗೆ ಒಲಿದಂತೆ ನಾನೀಗ ನಟಿಸಿ ಪಾರಾಗಲೇಬೇಕು. ಇದು ಬಿಟ್ಟು ಇನ್ನು ಬೇರೆ ದಾರಿಯೇ ಇಲ್ಲ. ಸಾವುಕಾರೆ, ಹೌದು ಸಾವುಕಾರೆ, ನಿಮ್ಮಂತರ ಸುಖವಿದ್ದರೆ ನಾವು ಕೂಡ ಸೌಖ್ಯದಿಂದ ಬದುಕಬಹುದು. ನೀವು ನನ್ನ ನಿಮ್ಮ ದಾಸನಾದ್ರೂ ಮಾಡಿಕೊಳ್ಳಿ, ಇಲ್ಲ ತನ್ನ ವರಸನ್ನಾದ್ರೂ ಮಾಡಿಕೊಳ್ಳಿ. ಗುಡ್, ವೆರಿ ಗುಡ್ ದೀಪ. ಇಂದಿನಿಂದಲೇ ನಿಮ್ಮ ದೌರ್ಭಾಗ್ಯದ ತೆರೆಯನ್ನು ಸರಿಸಿ ಸಿರಿ ಸೌಭಾಗ್ಯದಲ್ಲಿ ತೇರಿನಲ್ಲಿ ನಡೆಸುವ ಬಾದಿಸ.
ಬರ್ತೀನಿ. ಇನ್ನು ಮುಂದೆ ನೀನು ನನ್ನ ಅತಿಥಿ ಗೃಹದ ಮದನ ಮಂದಿರದ ಮದನಾರಿಯಾಗಿ ಬರಬೇಕು. ನೀನ ಕರೆದಾಗ ಸುರದ ಸುಖ ಉಳಿಸಲು, ಇಲ್ಲದಿದ್ದರೆ ಹಾ, ಆಯ್ತು ಸಾಕು, ನಾನು ಬರ್ತೀನಿ. ದೀಪ ಪ್ರಾಣ ಬಿಟ್ಟೇನೆ ಹೊರತು ಮಾನ ಕಳೆದುಕೊಳ್ಳಲಾರೆ ಎಂದು ಅಪ್ಪರಿಸಿದ ನವಭಾರತದ ನಾರಿ. ಹೂವಾಗಿ ಅರಳಿ ಮೋಹದ ಉರುಳುಗಳು ಪೆಟ್ಟಿಗೆ ಜಾರಿ ಇದೆ. ಮಾತೆಂಬ ದಾಳದಿಂದಲೇ ಮತ ಗಜವನ್ನು ಪಳಗಿಸಿ ಕರಗಿಸುವುದೇ